Welcome back to my YouTube channel. Guys, ಇವತ್ತಿನ ಲಾಗ್ ಏನಂದ್ರೆ ಇವತ್ತು ನನ್ನ ತಂಗಿ ಮದುವೆ ಇದೆ. ಇವತ್ತಿಲ್ಲ ನಾಳೆ ಸಾರಿ, ಇವತ್ತು ನೈಟ್ ಫುಲ್ ಹಳದಿ ಕಾರ್ಯಕ್ರಮ ಫಂಕ್ಷನ್ ಎಲ್ಲ ನಡೆಯುತ್ತೆ. ಅದಕ್ಕೆ ಇವಾಗ ಶಾಸ್ತ್ರ ಮುಗೀತು, ಈಗ ಅರಿಶಿನ ಶಾಸ್ತ್ರ ನಡೆಯುತ್ತೆ. ಸೊ ಮೇಲೆ ಎಲ್ಲ ಡೆಕೋರೇಷನ್ ರೆಡಿ ಆಗಿದೆ. ಎಲ್ಲರೂ ಹಳದಿ ಡ್ರೆಸ್ ಹಾಕೊಂಡು ಮಿಂಚ್ತಾ ಇದಾರೆ. ಎಲ್ಲ ರೆಡಿ ಆದ್ಮೇಲೆ ಮೇಲೆ ಹೋಗ್ತೀವಿ. ಈಗ ತಾನೇ ಜಸ್ಟ್ ಬಂದಿದ್ದೀನಿ. ಹೊರಗಡೆ ಅಂತೂ ತುಂಬಾನೇ ಜನ ಇದಾರೆ. ಬನ್ನಿ ಅವ್ರನ್ನೆಲ್ಲ ತೋರಿಸ್ತೀನಿ. ಮದುವೆ ಹುಡುಗಿ ಏನ್ ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ. ಬನ್ನಿ. ಬಂದಿದ್ದೀನಿ, ಬಟ್ ಇಲ್ಲಿ ಜನ ನೋಡಿದ್ರೆ ತುಂಬಾನೇ ಇದ್ದಾರೆ ನೋಡಿ. ಹೊರಗಡೆ ಲೇಡೀಸು ರೆಡಿ ಆಗೋದು, ನಾವು 2 ಚೇರ್ ಹೆಂಗೋ ಸಿಕ್ಕಿದೆ ಕುತ್ಕೊಂಡಿದ್ದೀವಿ. ಇವನು ಏನಕ್ಕಾದ್ರೂ ಬೆಳಗಾವಿಯಿಂದ ಬಂದ ಅನ್ಸ್ತಿದೆ ಇವನಿಗೆ ಪಾಪ. ಬನ್ನಿ ಏನೇನಾಗುತ್ತೆ ನೋಡೋಣ. ಇದೇನೋ ಕಾರ್ಯಕ್ರಮ ಗೊತ್ತಿಲ್ಲ, ಬಟ್ ಎಲ್ಲರೂ ಚುರುಮುರಿ ತಿಂತಿದ್ದಾರೆ. ಗಾಯ್ಸ್, ಮದುವೆ ಹೆಣ್ಣು ಎಳ್ಳಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಯಾರಿದು ಹೇಗನ್ಸ್ತಿದೆ? ಎಕ್ಸೈಟ್ಮೆಂಟ್ ಹೆಂಗಿದೆ? ಏನ್ ಚೆನ್ನಾಗಿದೆ? ಇವಳಂತೂ ಹೇಳಕ್ಕೆ ಆಗಲ್ಲ. ಪೂರಲ್ಲ ಹುಚ್ಚ. ಮತ್ತೆ ಹೇರ್ ಸ್ಟೈಲ್ ಮಾಡಿ ಮೇಕಪ್ ಮಾಡಿಬಿಟ್ರೆ ಹಳದಿ ಕಾರ್ಯಕ್ರಮಕ್ಕೆ ರೆಡಿ ಆಗ್ತಿದ್ದಾಳೆ. ಫುಲ್ಲು ಗ್ರ್ಯಾಂಡ್ ಆಗಿದೆಯಾ ಮೇಲೆ ಡೆಕೋರೇಷನ್ ಎಲ್ಲ? ಪಕ್ಕ ನೋಡಿಲ್ಲ. ನಂದು ಪ್ರಶಾಂತ್ ಡ್ರೆಸ್ ಕೋಡ್ ನೋಡಿ ಇವರೆಲ್ಲ ಏನಂತಿದ್ದಾರೆ ಅಂದ್ರೆ ಕ್ಯಾಮ್ರಾಮ್ಯಾನ್ ಅನ್ಕೊಂಡಿದ್ದಾರೆ ನೋಡಿ. ಪ್ರಶಾಂತ್ ನೋಡಿ, ಈ ನನ್ನ ಮಗನೇ ಹೇಳಿದ್ದು ವಿಶಾಲ್ ಮಠಲ್ಲಿ ಇದು ತಗೊಳ್ಳೋಣ, ಇಬ್ರು ಹಾಕೊಂಡು ಹೋಗೋಣ ಅಂತ. ನೋಡಿದ್ರೆ ಇಲ್ಲಿ ಕ್ಯಾಮ್ರಾಮ್ಯಾನ್ ಅಂತ ಹೇಳ್ಬಿಟ್ಟು ಅವಮಾನ ಮಾಡಿಬಿಟ್ಟಿದ್ದಾರೆ. ಆದ್ರೂ ಚೆನ್ನಾಗಿ ಕಾಣಿಸ್ತಿದ್ದೀವಿ, ಪರವಾಗಿಲ್ಲ ಅಲ್ಲ? ಚೆನ್ನಾಗಿ ಕಾಣಿಸ್ತಿಲ್ವಾ? ಒಂದು ಸೆಲ್ಫಿ ತಗೊಳ್ಳೋಣ. ಹಳದಿ ಕಾರ್ಯಕ್ರಮಕ್ಕೆ ಆಲ್ ಸೆಟ್ ಆಗಿದೆ. ಎಲ್ಲರೂ ಬಂದಿದ್ದಾರೆ. ಅಲ್ಲಿ ನೋಡಿ ದೂರದಲ್ಲಿ ಕುತ್ಕೊಂಡಿರೋರು ಬಂಜಾರದ ಸಂಘದವರು ಎಲ್ಲರೂ. ಹೆಡ್ಡು ನಮ್ಮ ಮಾಸಿ ಎಲ್ಲರೂ ಇದ್ದಾರೆ. ಗೈಸ್, ಫೈನಲಿ ಎಲ್ಲ ರೆಡಿ ಆಗಿದೆ. ಹಳದಿ ಕಾರ್ಯಕ್ರಮಕ್ಕೆ ಎಲ್ಲ ರೆಡಿ ಆಗಿದೆ. ಎಲ್ಲರೂ ಬಂದಿದ್ದಾರೆ. ಇವರು ಇನ್ನೂ ಊಟ ಹಾಕಿಲ್ಲೇನೋ ಅನ್ಸುತ್ತೆ, ಕೆಳಗಡೆ ಕೂತ್ಕೊಂಡಿದ್ದಾರೆ. ಎಲ್ಲರೂ ಹಳದಿ ಡ್ರೆಸ್ಸು, ಹಳದಿ ಸ್ಯಾರಿ ಹಾಕೊಂಡು ಎಲ್ಲರೂ ಮಸ್ತಾಗಿ ರೆಡಿ ಆಗಿದ್ದಾರೆ. ನಮ್ಮ ವಿನೋದಣ್ಣ, ಹಾಯ್ ಅಣ್ಣ. ಫೈನಲಿ ಫಂಕ್ಷನ್ ಯಾವ ಥರ ಆಗುತ್ತೆ ನೋಡೋಣ ಬನ್ನಿ. ಗೈಸ್, ನಿನ್ನೆ ಲಾಗ್ ಸ್ಟಾರ್ಟ್ ಮಾಡಿ ಎಂಡ್ ಮಾಡಿಬಿಟ್ಟಿದ್ದೀನಿ. ಯಾಕಂದ್ರೆ ಈ ಬಿಸಿಲಲ್ಲಿ ಯಾವ ವಿಡಿಯೋನು ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅದಕ್ಕೆ ನಮ್ಮ ಅಕ್ಕ ಪದೇ ವಿಡಿಯೋ ತೆಗಿ ಹೇಳ್ತಿರೋವಾಗ ತೆಗಿತಿದ್ದೀನಿ. ಹೇಗನ್ನಿಸ್ತಿದೆ ಮದುವೆ? ಈ ಬಿಸಿಲಲ್ಲೂ ಚೆನ್ನಾಗಿ ಅನಿಸ್ತಿದ್ಯಾ ನಿಮಗೆ? ಹೇಗನ್ನಿಸ್ತಿದೆ ಈ ಬಿಸಿಲಲ್ಲಿ? ಗಾಯ್ಸ್, ನನ್ನ ಲಾಗಲ್ಲಿ ಸಾನ್ವಿ ಮಾತಾಡ್ತಾಳಂತೆ. ಏನ್ ಮಾತಾಡ್ತೀಯಾ? ಅಣ್ಣ ಅಲ್ಲ, ಮಾಮ. ಯಾವ ತರ ಅನ್ಸಿದೆ ಅಂತ? ತುಂಬಾ ಚೆನ್ನಾಗಿದೆ. ಈ ಬಿಸಿಲಲ್ಲಿ ಮದುವೆ ಮಾಡಬೇಕು, ಎಲ್ಲರಿಗೂ ಅನುಕೂಲ ಇದೆ.
ಅವರಿಗೂ ಅನುಕೂಲ ನಮಗೂ ಅನುಕೂಲ ಈ ಥರ ಮದುವೆ ಮಾಡಬೇಕು. ಈ ಕಡೆ ನಮ್ಮ ಬಂಗಾರಿ ಮಾಸಿ ಕೇಳೋಣ. ಮಾಸಿ, ಈ ಸಮ್ಮರಲ್ಲಿ ಈ ಮದುವೆ ನಿಮ್ಗೆ ಹೆಂಗ ಅನಿಸ್ತಿದೆ? ಇಂಥ ಬಿಸಿಲಲ್ಲಿ 41 ಡಿಗ್ರಿ ಇದೆ ಇವತ್ತು. ಹಾ ಮಾಮಿ, ಹೆಂಗ ಅನಿಸ್ತಿದೆ ನಿಮ್ಗೆ ಈ ಮದುವೆ ಸಂಭ್ರಮ ಎಲ್ಲ? ಬಿಸಿಲಲ್ಲಿ ಸರಿಯಾಗಿ ಎಂಜಾಯ್ಮೆಂಟು ಮಾಡೋಕ್ಕಾಗ್ತಿಲ್ಲ ಅಲ್ವಾ? ಹಾಂ ಮಾಸಿ, ನಿಮಗೆ ಮಾಸ ನಿಮಗೆ ಈ ಬಿಸಿಲಲ್ಲಿ ಹೆಂಗ ಅನ್ಸ್ತಿದೆ ನಿಮ್ಮ ಮದುವೆ ಇದು? ಫೈನಲಿ ನಮ್ಮ ಮಾಮನ್ ಕೇಳೋಣ, ಈ ಬಿಸಿಲಲ್ಲಿ ಹೆಂಗ ಅನ್ಸಿದೆ ಮಾಮ? ಮದುವೆ ಅಂತ ಸೂಪರ್. ಹುಡುಗಿರೆ ಅಂತೂ ಒಳಗಡೆ ರೆಡಿ ಆಗ್ತಿದ್ದಾರೆ. ಕರೆಂಟ್ ಬೇರೆ ಹೋಗಿದೆ, ಬಟ್ ಹೆಂಗ್ ರೆಡಿ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಓಕೆ ಗಾಯ್ಸ್, ಸಿಗೋಣ ಅಲ್ಲಿವರೆಗೂ. ಬಾಯ್ ಬಾಯ್. ಸನಿ ಬಾಯ್ ಅನ್ನೋ. ಗಾಯ್ಸ್, ಫೈನಲಿ ಮದುವೆ ಎಲ್ಲ ಆಯಿತು. ಊಟನೂ ಮಾಡಿದ್ದಾಯ್ತು. ನಾನು ಅಷ್ಟೇನು ತಿಂದಿಲ್ಲ, ಸ್ವಲ್ಪನೇ ತಿಂದಿದ್ದು. ಈ ಬಿಸಿಲಲ್ಲಿ ತಿನ್ನೋಕ್ಕಾಗಿಲ್ಲ. 41 ಡಿಗ್ರಿ ಇದೆ, ಅದಕ್ಕೆ ತಿನ್ನೋಕ್ಕಾಗಿಲ್ಲ. ಬನ್ನಿ, ಎಲ್ಲರೂ ಊಟ ಮಾಡ್ತಿದ್ದಾರೆ. ಅವ್ರು ಕೇಳೋಣ ಹೆಂಗಿದೆ ಊಟ ಅಂತ. ಮದುವೆ ಊಟ ಹೆಂಗಿದೆ ಅಣ್ಣ? ಸೂಪರ್ ಬ್ರೋ. ಹಾಂ, ಮಾತ್ರ ಏನು ಜೋರಾಗಿ ಮಾತಾಡೋ. ನಮ್ಮ ಸಾನ್ವಿ ಊಟ ಮಾಡಿದ್ಯಾ? ಹಾ, ಹೆಂಗಿತ್ತು ಊಟ? ಹಾ, ಏನಿಷ್ಟ ಆಯ್ತು? ಏನಿಷ್ಟ ಆಯ್ತು? ಏನೂ ಇಷ್ಟ ಆಗಿಲ್ಲ, ಆದ್ರೆ ಊಟ ತಿಂದೆ. ಹಾ, ಹೊಟ್ಟೆ ಪಾಡು. ಮನೇಲಿ ಊಟ ಮಾಡಿ ಎಲ್ಲ ಶೆಕೆಯಲ್ಲಿ ಮರದ ಕೆಳಗಡೆ ನಿಂತ್ಕೊಂಡಿದ್ದಾರೆ. ತುಂಬಾನೇ ಅಂದ್ರೆ ತುಂಬಾನೇ ಬಿಸಿಲಿದೆ. ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಕರೆಕ್ಟಾಗಿ. ಮುಂದೆ ಸಿಗೋಣ. ಬಾಯ್. ಗಾಯ್ಸ್, ಫೈನಲಿ ಎಲ್ಲರೂ ಊಟ ಮಾಡಿ ಕುತ್ಕೊಂಡಿದ್ದಾರೆ. ಬೆವರಲ್ಲಿ ಊಟ ಮಾಡಿ ಬೆಂದಾಗಿ ಫೈನಲಿ ಕೈ ತೊಳೆಯೋಕೆ ನೀರು ಯೂಸ್ ಮಾಡಿಲ್ಲ, ಬೆವರಲ್ಲೇ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ.